ಪಟ್ಟಣದಲ್ಲಿ ಕುಡಿಯುವ ನೀರು ಮತ್ತು ಚರಂಡಿ ಸ್ವಚ್ಛತೆ ಹಾಗೂ ಬೀದಿ ದೀಪಗಳು ಅಳವಡಿಸಲು ಎಸ್ಡಿಪಿಐ ಆಗ್ರಹ. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಅನೇಕ ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಿಸಿವೆ. ಅನೇಕ ವಾರ್ಡ್ಗಳಲ್ಲಿ ಸುಮಾರು 8-10 ದಿನಕ್ಕೆ ಒಮ್ಮೆ ಕುಡಿಯುವ ನೀರು ಬಿಡಲಾಗುತ್ತಿದೆ. ಇದರಿಂದ ಜನರಿಗೆ ನೀರಿನ ತೊಂದರೆ ಆಗುತ್ತಿದೆ. ಸಮಯಕ್ಕೆ ಸರಿಯಾಗಿ ಕುಡಿಯುವ ನೀರು ಬರದ ಕಾರಣ ಜನರು ಹಣ ನೀಡಿ ಟ್ಯಾಂಕರ್ ತಂದು ನೀರು ಕುಡಿಯುತ್ತಿದ್ದಾರೆ. ಜೂನ್ ತಿಂಗಳಿಂದ ಮಳೆಗಾಲ ಪ್ರಾರಂಭವಾಗಿದ್ದು ಹುಮ್ನಾಬಾದ್ ಪಟ್ಟಣದಲ್ಲಿ ಅನೇಕ ಸ್ಲಂ ವಾರ್ಡ್ಗಳಲ್ಲಿ ಇಲ್ಲಿಯವರೆಗೆ ಚರಂಡಿ ಸ್ವಚ್ಛ ಮಾಡಿಲ್ಲ. ಮಳೆ ಬಂದ ನಂತರ ಚರಂಡಿಗಳಲ್ಲಿ ಕಸ ತುಂಬಿ ಚರಂಡಿ ನೀರು ಮನೆಗಳಲ್ಲಿ ನುಗ್ಗುತ್ತಿದೆ ಹಾಗೂ ಚರಂಡಿ ನೀರು ಮತ್ತು ಕಸ ರಸ್ತೆಗಳ ಮೇಲೆ ಕಂಡುಬರುತ್ತಿದೆ. ಮಳೆಗಾಲದಲ್ಲಿ ಸ್ವಚ್ಛತೆ ಇಲ್ಲದೆ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಕಂಡುಬರುತ್ತಿದೆ. ಹುಮ್ನಾಬಾದ್ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ಗಳಲ್ಲಿ ಬಹಳಷ್ಟು ಬೀದಿ ದೀಪಗಳಲ್ಲಿ ಕೆಟ್ಟಿರುವುದು ಕಂಡುಬಂದಿದೆ. ಮಳೆಗಾಲದ ಸಮಯದಲ್ಲಿ ಬೀದಿ ದೀಪಗಳು ಇಲ್ಲದೆ ಜನರು ಅನಾಹುತ ಮತ್ತು ಅಪಘಾತಕ್ಕೆ ಒಳಗಾಗುತ್ತಿದ್ದಾರೆ. ಆದ್ದರಿಂದ ವಿಶೇಷವಾಗಿ ಖುದ್ದು ಪಟ್ಟಣದ ಎಲ್ಲ ವಾರ್ಡ್ಗಳಲ್ಲಿ ಮುಖ್ಯಾಧಿಕಾರಿ ಭೇಟಿ ನೀಡಿ ಸಮಸ್ಯೆಗಳು ಕಂಡುಹಿಡಿದು ಸಮಸ್ಯೆಗಳನ್ನ ಬಗೆಹರಿಸಬೇಕು. ಪುರಸಭೆ ಕಚೇರಿಯ ಅಧಿಕಾರಿಗಳಿಗೆ ಅನೇಕ ಬಾರಿ ಮೌಖಿಕವಾಗಿ ಸಮಸ್ಯೆಗಳ ಬಗ್ಗೆ ದೂರು ನೀಡಿದರೂ ಸ್ಪಂದಿಸುತ್ತಿಲ್ಲ. ಹುಮ್ನಾಬಾದ್ ವಾರ್ಡ್ಗಳ ಜನರಿಗೆ ಮೂಲಭೂತ ಸೌಕರ್ಯಗಳು ಒದಗಿಸಬೇಕೆಂದು ಮನವಿ ಪತ್ರವನ್ನ ಸಲ್ಲಿಸಿದರು. ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿ ಒಂದು ವಾರದಲ್ಲಿ ಸಮಸ್ಯೆಗಳು ಬಗೆಹರಿಸಬೇಕು. ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ಪುರಸಭೆ ಮುಂದೆ ಧರಣಿ ಮಾಡಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಶೇಖ್ ಮಕ್ಸೂದ್ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಯಿತು. ಜೆಕೆ ನ್ಯೂಸ್ ಕನ್ನಡ, ಹುಮ್ನಾಬಾದ್. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ. ಒಂದು ಡ್ರೈನೇಜ್ ಕ್ಲೀನ್ ಮಾಡಕ್ ಹಿಂಗ್ 10 ದಿನ ಬೇಕು. ಒಂದು ಇಬ್ಬರು ಕಳ್ಸಬೇಕ ಇಲ್ಲ, ಲಾಕ್ ಮಾಡಿ ಕೂಡಂದ್ರೆ ಹೊರಗೆ ಕೂಡ್ತೀವಿ, ದರ್ಡಿನ ಕೂಡ್ತೀವಿ. ನೀವು ಪಬ್ಲಿಕ್ ನೌಕರ ಇದ್ರಿ, ಕೌನ್ಸಿಲ್ ನೌಕರ ಇದ್ರಿ, ಅವ್ರು ಹೇಳಿದ ಕೆಲಸ ಅವ್ರು ಕೆಲಸ ಮಾಡ್ತೀವಿ ಅಂತಂದ ಒಂದ್ ಎಲ್ಲಿ ಕೂಡಕ್ಕ ನಿಮ್ ಕೆಲ್ಸ ತುಂಬಾ ತುಂಬಾ ಜನ ಕೆಲ್ಸ್ಕೊಂತೀನಿ. ಆ ನಾಲಿ ಹಾಕಿ ಕ್ಲೀನ್ ಮಾಡ್ಬೇಕು, ನೀರ್ ಹಾಕ್ಬೇಕು. ಎಷ್ಟು ದಿನ ಕರೀತಾರ? ಕರೀದವ್ರು 10 ದಿನ ಆಯ್ತು. ನೀವು ದುಡ್ಡಿದ್ರಿ, ಎಲ್ಲಿ ಕರ್ತಾರ? ಬಡ ಜನ ಎಲ್ಲಿ ಕರ್ಬೇಕು? ಸ್ವಲ್ಪ ಹೆಂಗ್ ಕರ್ಬೇಕು? ಒಂದ್ ಟೈಂಕ್ ಕರ್ಸ್ಬೇಕಂದ್ರೆ 2 ದಿನ. ಹುಮ್ನಾಬಾದ್ ಎಸ್ವಿಟಿವಿಯ ಶೋರೂಮ್ ನೀಡುತ್ತಿದೆ ಉದ್ಯೋಗಾವಕಾಶ. ಎಸ್ಎಸ್ಎಲ್ಸಿ, ಪಿಯುಸಿ ಡಿಗ್ರಿ ಓದಿರುವ ನಿರುದ್ಯೋಗ ಯುವಕ ಯುವತಿಯರು ತಮ್ಮ ಶಿಕ್ಷಣ ಮಾಹಿತಿ ಹಾಗೂ ಸಿವಿಯೊಂದಿಗೆ ಇಂದೇ ಭೇಟಿ ನೀಡಿ. ನಾಗಲಕ್ಷ್ಮಿ ದಾಬಾ ಹತ್ತಿರ ಕಲಬುರಗಿ ರಸ್ತೆ, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8494951009.